ಫ್ರೆಂಡ್ಸ್, ಕ್ವಾಲಿಟಿ ಡಾಬರ್ಮೆನ್ ಪಪ್ಪೀಸ್ ಸೇಲ್ಗೆ ಇದೆ. ಏಜ್ ಬಂದು 20 ಡೇಸ್ ಕಂಪ್ಲೀಟ್ ಆಗಿದೆ. ಇವಾಗ ಬುಕ್ಕಿಂಗ್ ಮಾಡಿಕೊಂಡು 40 ಡೇಸ್ ಕಂಪ್ಲೀಟ್ ಆದಮೇಲೆ ಪಿಕ್ ಮಾಡ್ಬೋದು ಅಂತ ತಿಳಿಸಿದ್ದಾರೆ. ಪ್ರೆಸೆಂಟ್ಲಿ ಇವರ ಹತ್ರ 2 ಮೇಲ್ 3 ಫೀಮೇಲ್ ಸೇಲ್ಗೆ ಇದೆ. ಮೇಲ್ಗೆ 9,000 ಹೇಳ್ತಾ ಇದ್ದಾರೆ, ಫೀಮೇಲ್ಗೆ 8,500 ಹೇಳ್ತಾ ಇದ್ದಾರೆ. ಡಿಸ್ಕೌಂಟ್ ಕೂಡ ಮಾಡಿಕೊಡ್ತೀವಿ ಅಂತ ತಿಳಿಸಿದ್ದಾರೆ. ಇವರ ಲೊಕೇಶನ್ ಹೊಳಲ್ಕೆರೆ ತಾಲೂಕು, ಚಿತ್ರದುರ್ಗ ಡಿಸ್ಟಿಕ್ಕು. ಓನರ್ ನಂಬರ್ನ ಟೈಟಲ್ ಮತ್ತು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಕಾಂಟ್ಯಾಕ್ಟ್ ಮಾಡಿ. Hi friends, welcome to Pet Lovers YouTube channel. Our intention is to connect quality breeders or sellers to pet lovers. ಈ ಫೋಟೋದಲ್ಲಿ ಕಾಣುವ ಯಾವುದೇ ಸಾಕು ಪ್ರಾಣಿಗಳನ್ನು ಮಾರಾಟ ಮಾಡಲು ನಮ್ಮ ವಾಟ್ಸಪ್ ಅಥವಾ ಇನ್ಸ್ಟಾಗ್ರಾಮ್ ಅಲ್ಲಿ ಡೀಟೇಲ್ಸ್ ಶೇರ್ ಮಾಡಿ. ನಮ್ಮ ಯೂಟ್ಯೂಬ್ ಚಾನಲ್ ಅಲ್ಲಿ ವಿಡಿಯೋ ಅಥವಾ ಆಡ್ ಅನ್ನು ಪೋಸ್ಟ್ ಮಾಡಲಾಗುವುದು. ನೀವು ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಥ್ಯಾಂಕ್ ಯು.